ಪರಮಶನ ಶರೀರ ಸುಟ್ಟಾಗಲೇ ಈ ಶರೀರಕ್ಕೆ ಶಾಂತಿ. ಪ್ರೀತಿಯ ಪುಟದ ಮಾತುಗಳು ಇಂದಿಗೆ ಸುಟ್ಟು ಹೋದವು. ಈಗ ನನ್ನ ಕುತಂತ್ರದ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ರಕ್ತದ ಕ್ರಾಂತಿಯಿಂದ ಸರ್ವನಾಶ ಮಾಡಿ ವಿಷಕಂಠ ಮದುವೆಯ ಈ ವಿಷಕಂಠ ಮದುವೆಯ ಮಂಟಪದಲ್ಲಿ ವಿಷ ಬೀಜ ಬಿತ್ತಿ ನನ್ನ ಕುತಂತ್ರದ ತಾಳಿ ಸುಧಾಳ ಸುತ್ತಲೇಬೇಕು. ಒಂದೇ ಏಟಿಗೆ 2 ಹಕ್ಕಿ ಬಲಿಯಾದಾಗಲೇ ನಾನಿಟ್ಟ ಗುರಿ ಮುಟ್ಟುವುದು ಗ್ಯಾರಂಟಿ. ಬಯಸಿ ಬೇಟೆಗೆ ನಡೆದಾಗ ನಡುದಾರಿಗೆ ಬೆಕ್ಕು ಬಂದಂಗಾಯ್ತು. ಹಲೋ ಮೈ ಡಿಯರ್ ಡಾರ್ಲಿಂಗ್, ಮಿಸ್ಟರ್ ವಿಷ್ಕಂಠ, ನಿಮ್ಮನ್ನು ಎಷ್ಟು ಅಂತ ಹುಡುಕ್ಬೇಕು ನಾನು? ನನಗೆ ಹುಡುಕಿ ಸಾಕಾಗಿ ಹೋಯ್ತು. ಏಕಾಂತವಾದ ಸ್ಥಳದಲ್ಲಿ ಪರಪುರುಷನಿಗೆ ವಿಷಕಂಠ ಎಂದು ಏಕವಚನದಲ್ಲಿ ಸಂಬೋಧಿಸುವ ನಾರಿ ಯಾರು ನೀನು? ಓಹೋ, ಅಡ್ಡಿಲ್ಲ. ನಾಟಕದ ಮಾತನ್ನು ತುಂಬಾ ಚೆನ್ನಾಗಿ ಗಟ್ಟಿ ಮಾಡಿದ್ದೀರಾ. ಅಲ್ಲ, ನನ್ನನ್ನೇ ಯಾರು ಅಂತ ಕೇಳ್ತಾ ಇದ್ದೀರಲ್ಲ, ನಾನ್ ಯಾರೆಂಬುದು ನಿಮಗ್ ಗೊತ್ತಿಲ್ವಾ? ಗೊತ್ತಾದ್ರೆ ಮಾಡುವುದೇನಿದೆ? ನಿನ್ನ ಸಂಬಂಧ ಮುಗಿದ ಹೋದ ಕತೆ. ನನ್ನ ಪ್ರೀತಿಯ ಪುಟದಲ್ಲಿ ನಿನ್ನ ಹೆಸರು ಅಳಿಕಿ ಹೋಗಿದೆ. ಈಗ ನನಗೆ ಬೇಕಾಗಿರುವುದು ಹೊಸ ಹಕ್ಕಿಯ ಅಕ್ಷರಗಳು. ನಾಲ್ಗೆ ನಬ್ಬಿಗೆ ಹಿಡಿದು ಮಾತಾಡು. ಎಲುಬಿಲ್ಲದ ನಾಲ್ಗೆ ಅಂತ ತಿಳಿದು ನಾಚಿಕೆ ಇಲ್ಲದೆ ಮನ ಬಂದಂತೆ ನುಡಿದಿದ್ದೆ. ಆದ್ರೆ ನಿನ್ನ ಪರಿಣಾಮ ಏನಾಗುತ್ತೆ ಅಂತ ಗೊತ್ತು ತಾನೆ? ಏನಾಗುತ್ತೆ? ನೀನನ್ನು ಗುಂಡಿಟ್ಟು ಕೊಲ್ಲಬಹುದು, ಇಲ್ಲ ಬೆಂಕಿ ಹಚ್ಚಿ ಸುಡಬಹುದು. ಒಂದು ಪ್ರೀತಿ ಮಾಡಿದ ಹೆಣ್ಣಿಗೆ ಕೈ ಬಿಟ್ಟ ಬಂಡ ಅಂತ. ಈಗ ನೀನು ಎಷ್ಟನೇದೋ ನನಗೆ ಗೊತ್ತಿಲ್ಲ. ಸಮಾಜದ ಕೈಯಲ್ಲಿ ಸಿಕ್ಕರೆ ಸತ್ತು ಹೋಗ್ತೀಯ. ಅದರ ಬಗ್ಗೆ ಮಾತಾಡುವ ಶಕ್ತಿ ಕೂಡ ನಿನ್ನಲ್ಲಿಲ್ಲ ಕಣೋ. ನಿನ್ನ ಪಾಪದ ದೇಹಕ್ಕೆ ಪುಣ್ಯದ ಪ್ರೀತಿ ನೀಡಿದ ನನ್ನ ಅಂತ ಬಾಯಿ ಮುಚ್ಚಿಸಬಹುದು, ಆದ್ರೆ ಸುಮ್ಮನೆ ಕೂಡಿಕೊಳ್ಳುವ ಹೇಡಿಯು ನಾನಲ್ಲ. ನನ್ನ ದೇಹದ ಮಕರಂದವನ್ನು ಹೀರಿದ ದುಂಬಿ ಅಂತ ತಿಳಿದು ನಿನಗೆ ಮರ್ಯಾದೆ ಕೊಡ್ತಾ ಇದ್ದೀನಿ. ಸ್ವಲ್ಪ ವಿಚಾರ ಮಾಡು. ನಾನ್ ಯಾರೆಂಬುದನ್ನು ತಿಳಿದುಕೊಂಡಿದ್ದೇನೆ ಪ್ರೇಮ, ನೀನೊಂದು ಹೆಣ್ಣು ಎಂದು. ಅದು ನನಗೆ ಗೊತ್ತು ಕಣೋ. ನಿನ್ನ ಮೋಹದ ಮಾತುಗಳನ್ನಾಡಿ ನನ್ನ ಶೀಲವೆಂಬ ಹಾಲಿನಲ್ಲಿ ನಿನ್ನ ಕಾಮದ ಬಯಕೆಯ ಹುಳಿಯಿಂದ ಹೆಪ್ಪು ಹಾಕಿ ನನ್ನ ಬಾಳು ಮೊಸರಾಗುವ ಮುನ್ನ ಅದನ್ನು ತಿಪ್ಪೆಗೆಸೆದು ಮತ್ತೊಂದು ತುಪ್ಪದ ಕಡೆಗೆ ಆಸೆ ಪಟ್ಟಿದ್ಯಲ್ಲ, ನೀನಂತ ಕಳ್ಳ ಬೆಕ್ಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಖಂಡಿತವಾಗಿ ಬೆಕ್ಕನ್ನು ನಂಬಬಾರದು ಪ್ರೇಮ. ದಿನಾಲು ಕಳ್ಳತನದಿಂದ ಹಾಲು ಕುಡಿಯುವ ಬೆಕ್ಕಿನ ಕಣ್ಣಿಗೆ ತುಪ್ಪದ ಮಡಿಕೆ ಕಂಡಾಗ ಹಾಲಿನ ಮೇಲಿನ ಆಸೆ ಕಡಿಮೆ ಆಗುತ್ತಾ ಹೋಗುತ್ತದೆ. ತುಪ್ಪದ ಮಡಿಕೆ ಸಿಗುವಾಗ ಹಾಲಿಗೆ ಯಾರು ಆಸೆ ಪಡುತ್ತಾರೆ? ಈಗ ನನ್ನ ಕಣ್ಣಿಗೆ ನೀನು ಹಾಲು ಇದ್ದ ಹಾಗೆ. ಬೆಕ್ಕು ಹಾಲಿನ ಆಸೆ ತೀರಿಸಿಕೊಂಡಿದೆ. ಈಗ ನನಗೆ ಬೇಕಾಗಿರುವುದು ತುಪ್ಪದ ಮಡಿಕೆ. ನಿನ್ನಂತ ಎಂಜಲವಾದ ಹಾಲನ್ನು ಮಣ್ಣು ಪಾಲು ಮಾಡುವುದೇ ಒಳ್ಳೆಯದು. ಮುಚ್ಚು ಬಾಯು ವಿಷಕಂಠ. ವಿಷದ ಅಕ್ಷರಗಳಿಂದ ಉಚ್ಚರಿಸಿದಿರು. ಏನೋ ನಿನ್ನ ಕಲ್ಮಶದ ಕರುಣೆಗೆ ತಲೆದೂಗಿ ನಿನ್ನ ಪಾಪದ ಪ್ರೀತಿಗೆ ಒಳಗಾಗಿ ನನ್ನ ನಿಷ್ಠೆ ಎಂಬ ಶೀಲಕ್ಕೆ ನಿನ್ನ ಕೆಟ್ಟ ಗುಣಗಳಿಂದ ಸುಟ್ಟು ಹಾಕಿದೀಯ. ನೋಡು, ಈ ಹೆಣ್ಣು ನಿನಗಾಗಿ ಕೆಟ್ಟಿದ್ದಾಳೆ. ಅಂದ ಮೇಲೆ ನೀನು ನನಗೆ ಪತಿಯಾಗಲೇಬೇಕು. ಇದು ನಿನಗೆ ಕಟ್ಟಿಟ್ಟ ಬುದ್ಧಿ. ಕಟ್ಟಿಟ್ಟ ಬುದ್ಧಿ ಆಗಲು ನಾನೇನೇನು ಕೊಳ್ಳಿಗೆ ತಾಳಿ ಕಟ್ಟಿಲ್ಲ. ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಟುಕೋ. ನೋಡು, ಮದುವೆಯಾಗೋದಕ್ಕಿಂತ ಮುಂಚೆ ಪ್ರೀತಿಸುವ ಹೆಣ್ಣುಗಳು
ಬಜಾರ್ನಲ್ಲಿ ಮಾರಾಟಕ್ಕಿಟ್ಟಿರುವ ಹೂವು ಇದ್ದು ಹಾಗೆ. ಹೂಗಳನ್ನು ಕೊಂಡುಕೊಳ್ಳುವ ವ್ಯಾಪಾರಿ ತನ್ನ ಮನಸ್ಸಿಗೆ ಬಂದ ಹೂವನ್ನು ಮೂಸಿ ನೋಡಿ ಕೈ ಬಿಡುವುದು ಸ್ವಾಭಾವಿಕ. ಅಷ್ಟಕ್ಕೆ ಹೂವನ್ನು ಕೊಂಡೊಯ್ಯಬೇಕೆಂಬ ಕಟ್ಟಪ್ಪಣೆ ಏನು ಇರುವುದಿಲ್ಲ. ತನ್ನ ಮನಸ್ಸಿಗೆ ಬಂದ ಹೂವನ್ನು ವ್ಯಾಪಾರಿ ಕೊಂಡೊಯ್ಯಬಹುದು. ಅದರಂತೆ ನೀನು ಬಜಾರ್ದಲ್ಲಿಟ್ಟ ಮಾರಕ್ಕಿಟ್ಟ ಹೂವು ನೀನು. ನಮ್ಮಂತವ್ರು ನಿಮ್ಮಂತವ್ರಿಗೆ ಒಂದೆರಡು ಸಲ ಪ್ರಶ್ನೆ ಮಾಡೋದು ಸ್ವಾಭಾವಿಕಪ್ಪ. ಅಷ್ಟಕ್ಕೆ ನೀನು ನನ್ನನ್ನು ಪತಿ ಎಂದು ತಿಳಿದುಕೊಳ್ಳೋದು ತುಂಬಾ ಮೂರ್ಖತನ. ನೀಚ, ಪ್ರೀತಿಗಾಗಿ ಪ್ರಾಣ ಕೊಡ್ತೀನಿ ಅಂತ ಪ್ರಮಾಣ ಮಾಡಿದ್ಯಲ್ಲೋ. ಎಲ್ಲಿದೆಯೋ ಆ ನಿನ್ನ ಪ್ರೀತಿ? ಎಲ್ಲಿದೆಯಾ ನಿನ್ನ ಕರುಣೆ? ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿ ನಿನ್ನನ್ನು ಸ್ವರ್ಗ ಲೋಕದಲ್ಲಿ ಮೆರೆಸ್ತೀನಿ ಅಂತ ಹೇಳಿದೆಯಲ್ಲ, ಎಲ್ಲಿ ಅಡಗಿದವು ನಿನ್ನ ಮೋಹದ ಮಾತುಗಳು? ಯಾಕೆ ಮೌನವಾಯ್ತಾ ನಿನ್ ಹೃದಯ? ನಾನು ಹೇಳ್ತಾ ಇರೋ ಮಾತು ನಿನ್ನ ಕಿವಿಗೆ ಬೀಳ್ತಾ ಇಲ್ವಾ? ಮದುವೆಗಿಂತ ಮುಂಚೆ ಒಂದು ಹೆಣ್ಣಿನ ಯೌವನವನ್ನು ಕದಿಯುವಾಗ ಹೇಳಿದ ಸಂಚಿನ ಮಾತುಗಳು ಇದೇನು ಕಾಮನ್ ಈ ಕಲಿಯುಗದಲ್ಲಿ? ಎಲ್ಲಾ ಪುರುಷರು ತಾವು ಪ್ರೀತಿಸಿದ ಹುಡುಗಿಯರಿಗೆ ಯೌವನ ಕದಿಯುವಾಗ ಹೇಳಿದ ಸಂಚಿನ ಮಾತುಗಳನ್ನು ನಾನು ಹೇಳಿದ್ದೇನೆ. ಇದು ಕಾಮನ್. ಈಗ ನಾನು ನಿನ್ನನ್ನು ಬಿಟ್ಟು ಹೋಗುವ ನಿನ್ನ ಸಿಟ್ಟು ಬರಬಹುದು ಪಾಪ. ಯಾಕೆ ಇಷ್ಟು ದಿನ ಸಂಸಾರ ಮಾಡಿ ಬಿಟ್ಟು ಹೋಗೋದಂದ್ರೆ ಯಾರಿಗಾದ್ರೂ ತಪ್ಪು ಬರ್ತ? ನೀ ನನ್ನ ಮೆಟ್ಟು ತಂದು ಹೊಡಿ, ಆದ್ರೂ ನಾ ಸಿಟ್ಟಾಗಲ್ಲ. ಆದ್ರ ನಿನಗೊಂದು ಮಾತು ಹೇಳ್ತೀನಿ ಕೇಳ, ನಿನಗ ನಾ ಲಗ್ನ ಆಗದ ಮಾತ್ರ ನನ್ನ ಕೈಯಿಂದ ಸಾಧ್ಯ ಇಲ್ಲ. ವಿಷಕಂಠ, ನಾನು ಮನಸ್ಸು ಮಾಡಿದ್ರೆ ನಿನ್ನಂತ 10 ಗಂಡು ಬಂದು ನನ್ನನ್ನು ಮದುವೆ ಆಗೋದಕ್ಕೆ ಸಿದ್ಧವಾಗಿ ನಿಲ್ತಾರೆ. ಆದ್ರೆ ನಾನು ಮನ ಕೊಟ್ಟಿದ್ದು ನಿನಗೆ, ಕೆಟ್ಟಿದ್ದು ನಿನಗೆ. ಕೆಟ್ಟು ಹೋದ ಈ ದೇಹವನ್ನು ಮತ್ತೊಬ್ಬರಿಗೆ ಹಂಚೋದಕ್ಕೆ ನನ್ನ ಮನಸ್ಸು ಮುಂದಾಗೋದಿಲ್ಲ. ಅದು ಅಲ್ಲದೆ ಈಗ ನಿನ್ನ ಪಾಪದ ಪಿಂಡ ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ. ವಿಷ್ಕಂಠ, ನಾನೀಗ 3 ತಿಂಗಳ ಗರ್ಭಿಣಿ. ಅಂದ್ಮೇಲೆ ಈ ಸಮಾಜದಲ್ಲಿ ನನ್ನ ಮರ್ಯಾದೆ ಉಳಿಬೋದಾ? ಈ ಸಮಾಜ ನನ್ನನ್ನು ಮೆಚ್ಕೊಳ್ಬೋದಾ? ನೋಡು, ಈ ಸಮಾಜ ನಿನಗೆ ಮೆಚ್ಚಿಕೊಳ್ಳುವಂತ ಉಪಾಯ ನಾನು ನಿನಗೆ ಹೇಳಿಕೊಡ್ತೀನಿ. ನಿನ್ನ ಗರ್ಭದಿನ ಪಾಪದ ಪಿಂಡಕ್ಕೆ ನೀನು ಏನು ಚಿಂತೆ ಮಾಡಕ್ ಹೋಗ್ಬೇಡ. ಹಣಕ್ಕಾಗಿ ಬಾಯಿ ತೆರೆದು ಕುಳಿತಿರುವ ಡಾಕ್ಟರ್ ಹತ್ರ ಹೋದ್ರೆ ಸಾಕು, ನಿನ್ನ ಗರ್ಭದಿರುವ ಪಾಪದ ಪಿಂಡ ತೆಗೆದು ನಿನಗೆ ಪವಿತ್ರ ಹೆಣ್ಣಿನಂತೆ ಮಾಡುತ್ತಾನೆ. ಮತ್ತೆ ನೀನು ಸಿಂಗಾರವಾದ ಸೋಗು ಹಾಕಿ ತಲೆ ಮೇಲೆ ಸೆರಗು ಹೊತ್ತು ಸಾಗಿದರೆ ಸಾಕು, ವರದಕ್ಷಿಣೆಗಾಗಿ ಬಾಯಿ ತೆರೆದು ಕುಳಿತಿರುವ ಬಡ ಪ್ರಾಣಿ ಬಂದು ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಸತಿ ಸಾವಿತ್ರಿ ಅನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇದನ್ನು ತಿರಸ್ಕರಿಸಿ ನನ್ನ ಬೆನ್ನು ಹತ್ತಿದರೆ ನಿನಗೆ ನರಕ ತಪ್ಪಿದಲ್ಲ. ನಾನು ನರಕದಲ್ಲಿ ಬಿದ್ರು ಚಿಂತೆ ಇಲ್ಲ ಕಣೋ. ನೀತಿ ಬದಲಾಯಿಸಿ ನಡೆಯುವ ನಾರಿ ನಾನಲ್ಲ. ನಿನ್ನ ಪಾಪದ ಪಿಂಡ ನನ್ನ ಹೊಟ್ಟೆಯಲ್ಲಿ ಬೇಯ್ತಾ ಇದೆ. ನಾನು ನಿನ್ನ ಹೆಂಡತಿ ಆಗ್ಲೇಬೇಕು. ನೋಡು ವಿಷ್ಕಂಠ, ಹಠ ಮಾಡಬೇಡ. ನನಗೆ ತಾಳಿ ಕೊಡು, ಕರುಣೆ ಎಂಬ ತಾಳಿನ ಕೊಡು. ನಾನೇನು ಹುಸುಳಿ ಮಗ ಅಂತ ತಿಳ್ಕೊಂಡೆನ? ತಾಳಿ ಕತ್ತೆಗೇನು ಗೊತ್ತು ಕಸ್ತೂರಿಯ ವಾಸನೆ, ಕುರುಡನಿಗೇನು ಗೊತ್ತು ಜಗತ್ತಿನ ಸೌಂದರ್ಯ, ಬಂಜೆಗೇನು ಗೊತ್ತು ಹೆರಿಗೆಯ ನೋವು, ನಿನ್ನಂತ ಸೋಳಿಗೇನು ಗೊತ್ತು ತಾಳಿ ಕಿಮ್ಮತ್ತು. ಹೇ ಪ್ರೇಮ, ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿಟ್ಟುಕೋ. ನಿನಗಷ್ಟೇ ಅಲ್ಲ, ನಿನ್ನಂತ ಹೆಣ್ಣುಗಳ ಸಹ ನೆನಪಿನಲ್ಲಿ ಇಟ್ಟುಕೊಳ್ಳಲಿ. ಸಂಪತ್ತಿಗಿದೆ ಎಂದು ಸೊಕ್ಕು ತೋರಿಸಬಾರದು, ಹೊಟ್ಟೆ ಹಸಿದಿದೆ ಎಂದು ಹೊಲಸು ತಿನ್ನಬಾರದು, ಆಪತ್ತು ಬಂದಿದೆ ಎಂದು ಕಳ್ಳತನ ಮಾಡಬಾರದು. ಲೇ ಪ್ರೇಮ, ಹೆಣ್ಣಾದವಳು ಮೈಯೆಲ್ಲ ಯೌವನ ಇದೆ ಎಂದು ಎಂದೆಂದಿಗೂ ಆದರತನ ಮಾಡಬಾರದು. ಸಾಕು ನಿಲ್ಲಿಸೋ ನಿನ್ನ ತತ್ವದ ವೇದಾಂತವನ್ನು. ಮತ್ತೊಬ್ಬರಿಗೆ ಬೋಧನೆ ನೀಡೋದಕ್ಕೆ ನಿನ್ನ ಪುಟದಲ್ಲಿ ನೀನೇನು ಪವಿತ್ರನಲ್ಲ. ನಾನಿವತ್ತು ಪಾಪದ ಫಲ ಹೊತ್ತು ನಿಂತಿರ್ಬೇಕು. ಭೂಮಿ ನನ್ನದಾದ್ರೂ ಬೀಜ ನಿನ್ನದು ಅಂದ್ಮೇಲೆ
ಇದಕ್ಕೆ ಒಡೆಯನಾಗ್ಬೇಕಾದವನು ನೀನೇ. ಮಾತು ತಪ್ಪಿ ನಡೆದಿದ್ದಾದ್ರೆ ನೀನು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಸ್ವಲ್ಪ ಎಚ್ಚರದಿಂದಿರೋ. ಮುಚ್ಚು ಬಾಯಿ ತುಚ್ಚು ಹೆಣ್ಣೆ. ಎಚ್ಚರದ ಅಧಿಕಾರ ಹೇಳುವ ಹಕ್ಕು ನಿನಗಿಲ್ಲ. ನೀನ್ ಯಾರನ್ನದೇ ನನಗೆ ಗೊತ್ತಿಲ್ಲ. ನೀನು ನನ್ನಿಂದಲೇ ಗರ್ಭಿಣಿ ಆಗಿದೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಏನಂದೆ ನೀನು? ನಿನ್ನಿಂದಲೇ ಗರ್ಭಿಣಿ ಆಗೋದಕ್ಕೆ ಆಗಿದ್ದೇನೆ ಅನ್ನೋದಕ್ಕೆ ನಿನಗ್ ಸಾಕ್ಷಿ ಬೇಕಾ? ಹೌದು, ಸಾಕ್ಷಿ ಬರ್ಕೊಂಡಿಟ್ಕೊಂಡೆ ಏನೇನ್ರೆ. ಆಯ್ತು, ನಾನ್ ಇನ್ನೊಂದು ಮಾತು ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡು. ಆಮೇಲೆ ನಾನು ನಿನಗೆ ಸಾಕ್ಷಿ ಕೊಡ್ತೀನಿ. ಹೇಳು. ನೀನ್ ಯಾರ ಮಗ? ನಮ್ಮ ಅಪ್ಪನ ಮಗ. ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ದೀಯ ನಿಲ್ಸು. ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ದೀಯ ಅನ್ನೋದಕ್ಕೆ ಗ್ಯಾರಂಟಿ ಏನು? ನೋಡ್ ವಿಷ್ಕಂಠ, ಇವತ್ತು ನಾನ್ ಕೇಳ್ತಾ ಇರೋ ಪ್ರಶ್ನೆಗೆ ನಿನಗ್ ಸಿಟ್ಟು ಬರ್ಬೋದು, ಆದ್ರೆ ಸಿಟ್ಟು ಮಾಡ್ಕೊಳ್ಬಾರ್ದು. ನನ್ನ ಪ್ರಶ್ನೆಗೆ ಉತ್ತರ ಬರಬೇಕು ಅಷ್ಟೇ. ನೀನು ನಿಮ್ಮ ಅಪ್ಪನಿಗೆ ಹುಟ್ಟಿದ್ಯಾ ಅನ್ನೋದಕ್ಕೆ ಸಾಕ್ಷಿ ಏನು ಅಂತ ತಂದು ತೋರಿಸಿದ್ರೆ ನಾನು ಕೂಡ ನನ್ನ ಗರ್ಭಕ್ಕೆ ಸಾಕ್ಷಿಯನ್ನು ತಂದು ತೋರಿಸ್ತೀನಿ. ನೋಡ್ ವಿಷ್ಕಂಠ, ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೋ. ಹೇಳು. ಒಂದು ಹೆಣ್ಣು ಈ ಪ್ರಪಂಚದಲ್ಲಿ ಗರ್ಭ ಧರಿಸಿದಾಗ ಗರ್ಭಕ್ಕೆ ಕಾರಣದ ಪುರುಷ ಇದೇ ಮಾತನ್ನು ಕೇಳ್ತಾ ಹೋಗಿದ್ರೆ ಈ ಪ್ರಪಂಚ ಸಾಕ್ತಾ ಇರಲಿಲ್ಲ. ಹೆಣ್ಣಿನ ಗರ್ಭವನ್ನು ಸಂಶಯ ಪಡುವುದು ಗಂಡನ ಲಕ್ಷಣವಾಗಿರ್ಬೋದು, ನಿಜ. ಆದ್ರೆ ಮನಸ್ಸಾಕ್ಷಿ ಅನ್ನೋದು ಒಂದು ಹೆಣ್ಣು ಮಗಳಿಗೆ ಮಾತ್ರ ಗೊತ್ತಿರುತ್ತೆ. ತನ್ನ ಹೊಟ್ಟೆಯಲ್ಲಿರೋ ಗರ್ಭಕ್ಕೆ ಒಬ್ಬನೇ ಕಾರಣನದನೋ ಅಥವಾ ಮತ್ತೊಬ್ಬ ಪಾಲುದಾರನ ಅನ್ನೋದು ಹರಿಹರಿ ಬ್ರಹ್ಮಾದಿಗಳಿಗೆ ಗೊತ್ತಾಗೋದಿಲ್ಲ. ಅಂತದ್ರಲ್ಲಿ ನಿನ್ನಂತ ಹುಚ್ಚನಿಗೆ ಅದು ಹೇಗೆ ಅರ್ಥ ಆಗ್ಬೇಕು? ನೋಡ್ ವಿಷ್ಕಂಠ, ಅಜ್ಞಾನದ ಹಾದಿಯನ್ನು ಬಿಟ್ಟು ಸುಜ್ಞಾನದ ದಾರಿಯನ್ನು ತಿಳಿದು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಮಡದಿ ಅಂತ ಸ್ವೀಕರಿಸು. ಇಲ್ಲದ ವಿಚಾರ ಮಾಡಿ ನಿನ್ನ ಮರ್ಯಾದೆ ಕಳೆದುಕೊಂಡು ಮಂಗನಾಗ್ಬೇಡ ಈ ಸಮಾಜದಲ್ಲಿ. ಸ್ವಲ್ಪ ಅರ್ಥ ಮಾಡ್ಕೋ ವಿಷ್ಕಂಠ, ಅರ್ಥ ಮಾಡ್ಕೋ. ನಿನ್ನಂತ ಹೇಸಿ ಕುಲದ ಹೆಣ್ಣಿಗೆ ನಾನು ತಾಳಿ ಕಟ್ಟಲಾರೆ. ಶೀಲದ ಸೇತುವೆ ತುಂಬಿದ ದಾಸಿ ಕೊರಳಿಗೆ ತಾಳಿ ಕಟ್ಟುವೆ ವಿನಾ ನಿನ್ನಂತವಳು ನನಗೆ ಬೇಕಾಗಿಲ್ಲ. ಎಷ್ಟಾದ್ರೂ ನೀನು ಸೂಳೆ. ವಿಷ್ಕಂಠ, ಹೌದು. ಇನ್ನೊಂದು ಸಲ ಸೂಳೆ ಅಂತ ಶಬ್ದ ಸಂಬೋಧಿಸಿದ್ಯಾ ಆದ್ರೆ ನಿನ್ನ ನಾಲ್ಗೆನ ಹರಿದು ನಾಯಿ ನರಿಗಳಿಗೆ ಹಚ್ಚಬೇಕಾಗುತ್ತದೆ. ಸ್ವಲ್ಪ ಎಚ್ಚರವಿರಲಿ. ನೀನು ಮುಂದೆ ನನ್ನ ಭಾವಿ ಪತಿ ಆಗ್ತೀಯ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಇದೇ ಜಾಗದಲ್ಲಿ ಬೇರೆ ಯಾರಾದ್ರೂ ನಿಂತು ಮಾತಾಡಿದ್ರೆ ಅವರನ್ನು ಈ ಭೂಮಿಯಲ್ಲೇ ಮುಚ್ಚಾಕ್ಬಿಡ್ತಾ ಇದ್ದೆ. ನೋಡು, ಇದು ಜಗಳ ಮಾಡುವ ಸಮಯವಲ್ಲ. ನಿನಗೆ ಸಮಯ ಕೊಡ್ತಾ ಇದ್ದೀನಿ, ನಿನ್ನ ಬುದ್ಧಿನ ತಿದ್ದುಕೋ. ನೋಡು, ನಮ್ಮಿಬ್ಬರ ಅಧ್ಯಾಯ ಮುಗಿಯುವಂತದ್ದಲ್ಲ. ಈಗ ಮದುವೆ ಮಾತುಗಳನ್ನ ಆಡಬೇಕಾಗಿದೆ. ನನ್ನ ಮದುವೆಗೆ ಮುಂದಾಗು. ಮದುವೆ? ಅದೆಂದಿಗೂ ಸಾಧ್ಯ ಇಲ್ಲ. ದೊಡ್ಡವರು ಹೇಳಿದ ಮಾತು ಸತ್ಯವಾಗಿದೆ. पंचिया पत्नी को पिंजरे में रखकर प्यार करना, पंचिया पत्नी को पिंजरे में रखकर प्यार करना, मगर ऐसी बेशरम लड़कियों को गोट से पॉलिश करना. अंडरस्टैंड? बढ़ते नहीं गोट. ये विषकंठ ವಿಷಕಂಠ ಅಂತ ಹೆಸರು ಇಟ್ಕೊಂಡು ನಿನ್ನ ಹೃದಯದಲ್ಲಿ ವಿಷವನ್ನೇ ತುಂಬಿಕೊಂಡಿದ್ಯೇನೋ. ನಿನ್ನ ಕಂಠದಿಂದ ಹೊರ ಬರುವ ಮೋಹದ ಮಾತುಗಳಿಗೆ ನಾನು ಬಲಿಯಾದ ಹೆಣ್ಣನ್ನು ಬದಿಗೊತ್ತಿ ನೀನು ಗೆದ್ದೆ ಅಂತ ತಿಳಿದುಕೊಂಡಿದ್ರೆ ಅದು ನಿನ್ನ ಮೂರ್ಖತನ ಕಣೋ. ಈ ಪ್ರೇಮ ಪ್ರೀತಿಯಿಂದ ಬಂದ್ರೆ ಮಾತ್ರ ಪ್ರೇಮ. ಪುಟ್ಟಿದೆದ್ದು ನಿಂತರೆ ಪ್ರಳಯ, ಸುನಾಮಿ, ಬಿರುಗಾಳಿ. ವಿಷಕಂಠ, ಇವತ್ತು ನನ್ನನ್ನು ತಿರಸ್ಕರಿಸಿ ನನ್ನನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿದ್ಯಲ್ಲೋ, ನಿನ್ನ ಕರ್ಮದ ಕತ್ತನ್ನು ನಾನು ಉಳಿಸೋದಿಲ್ಲ. ನೋಡ್ತಾ ಇರು, ಮುಂದೆ ನಿನ್ನ ಪ್ರಾಣ ಧ್ವಂಸಕ್ಕೂ ಮುಂದವಾಗ್ತೀನಿ.